ಕರೋನಾ ಎರಡನೇ ಅಲೆ ಭೀಕರತೆ ಮತ್ತು ಮೂರನೇ ಅಲೆ ಮಕ್ಕಳಿಗೆ ಬರುತ್ತದೆ ಎಂಬ ತಜ್ಞರ ಅಭಿಪ್ರಾಯದಂತೆ ಎರಡೇ ದಿನದಲ್ಲಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ನಡೆಸಲು ಸರ್ಕಾರ ತೀರ್ಮಾನಿಸಿದೆ. ಹೀಗಾಗಿ ರಾಜ್ಯದ ಗಡಿ ಆಚೆ ಇರುವ ಮಕ್ಕಳನ್ನು ಸುರಕ್ಷಿತವಾಗಿ ಪರೀಕ್ಷೆಗೆ ಕರೆದುಕೊಂಡು ಬರಲು ಚುಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಎಂದು ಡಿಡಿಪಿಐ ಗಜಾನನ್ ಮನ್ನಿಕೇರಿ ಹೇಳಿದರು. ಅವರು ಡಿಡಿಪಿಐ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ಕೋವಿಡ್ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಪರೀಕ್ಷೆ ನಡೆಸಲು ಶಿಕ್ಷಣ ಇಲಾಖೆಗೆ ದೊಡ್ಡ ಚಾಲೆಂಜ್ ಆಗಿದೆ. ಯಾವುದೇ ಮಕ್ಕಳಿಗೆ ಅನಾನುಕೂಲವಾಗದಂತೆ ಪರೀಕ್ಷೆ ನಡೆಸಲು ಚುಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಚುಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ 8 ವಲಯದಲ್ಲಿ 30,156 ಬಾಲಕರು 14,893 ಬಾಲಕಿಯರು ಸೇರಿ ಒಟ್ಟು 45,049 ಮಕ್ಕಳು ಪರೀಕ್ಷೆಗೆ ಹಾಜರಾಗಲಿದ್ದು 12 ವಿದ್ಯಾರ್ಥಿಗೆ ಒಂದು ಕೊಠಡಿಯಂತೆ ಜಿಲ್ಲೆಯಲ್ಲಿ 4,012 ಕೊಠಡಿ ಸ್ಥಾಪನೆ ಮಾಡಲಾಗಿದೆ. ಒಟ್ಟು 221 ಪರೀಕ್ಷಾ ಕೇಂದ್ರದಲ್ಲಿ ಮಕ್ಕಳು ಪರೀಕ್ಷೆ ಬರೆಯಲಿದ್ದಾರೆ ಎಂದರು. ಕೊರೋನಾ ಹಿನ್ನೆಲೆಯಲ್ಲಿ 10ನೇ ತರಗತಿ ಪರೀಕ್ಷೆ ಎರಡೇ ದಿನದಲ್ಲಿ ನಡೆಸಿ ಮಕ್ಕಳಿಗೆ ಅನಾನುಕೂಲವಾಗದಂತೆ ಶಿಕ್ಷಣ ಇಲಾಖೆ ಎರಡು ದಿನದಲ್ಲಿ 6 ವಿಷಯಗಳ ಪರೀಕ್ಷೆ ನಡೆಸಲಿದೆ. ಒಂದು ಪರೀಕ್ಷೆಗೆ 40 ಅಂಕಗಳಂತೆ ಬಹು ಆಯ್ಕೆಯ ಪ್ರಶ್ನೆ ಪತ್ರಿಕೆಗೆ 3 ಗಂಟೆ ಸಮಯ ನಿಗದಿಪಡಿಸಿದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ 15 ನಿಮಿಷ ಹೆಚ್ಚುವರಿ ಕಾಲಾವಕಾಶ ನೀಡಲಾಗಿದೆ. ಒಟ್ಟಾರೆಯಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಸುಸೂತ್ರವಾಗಿ ನಡೆಸಲು ಚುಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಿದ್ಧಗೊಂಡಿದೆ ಎಂದು ಡಿಡಿಪಿಐ ಗಜಾನನ್ ಮನ್ನಿಕೇರಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಣಾಧಿಕಾರಿ ಎಸಿ ಗಂಗಾಧರಪ್ಪ, ಪರೀಕ್ಷಾ ನೋಡಲ್ ಅಧಿಕಾರಿ ಅರಿಹಂತ್ ಬಿರಾದರ್ ಉಪಸ್ಥಿತರಿದ್ದರು. ಸೊ ಈ ವರ್ಷದ ರಿಸಲ್ಟ್ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಕೂಡ ಚೆನ್ನಾಗಿ ಬರ್ತದೆ ಅಂತಂದು ಕೂಡ ನಮಗೆ ಒಂದು ಆತ್ಮವಿಶ್ವಾಸ ಇದೆ. ಭಾಳಷ್ಟು ಜಿಲ್ಲೆಯ ಶಿಕ್ಷಕರು ಏನು ಈ ಸಲ ಭಾಳ ಒಳ್ಳೆ ತಯಾರಿ ಮಾಡಿದರು. ಕೋವಿಡ್ ಬರದೇ ಇದ್ದಿದ್ರೆ ನಾವು ನಮಗೆ ಭಾಳಷ್ಟು ಭರವಸೆ ಆಗಿತ್ತು. ಕೋವಿಡ್ ಬಂದಾದಮೇಲೆ ಎಕ್ಸಾಮ್ ಆಗುತ್ತೋ ಇಲ್ಲೋ ಅಂತಕ್ಕಂಥ ಒಂದು ಏನು ಒತ್ತಡದಲ್ಲಿ ಕೊನೆಗೆ ಸರ್ಕಾರ ಎಂದು ದಿನಾಂಕ ಘೋಷಣೆ ಮಾಡಿತು. ಅಂದಿನಿಂದ ಇಂದಿನವರೆಗೂ ಕೂಡ ನಿರಂತರವಾಗಿ ನಮ್ಮೆಲ್ಲ ಜಿಲ್ಲೆಯ ಸಮಸ್ತ ಶಿಕ್ಷಕರು ನಿರಂತರವಾಗಿ ಈ ಮಕ್ಕಳೊಂದಿಗೆ ಸಂಪರ್ಕ ಇಟ್ಟುಕೊಂಡು ಈ ಹೊಸ ನಮೂನೆಯ ಈ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತಿಳುವಳಿಕೆ ಅವರು ಮಾಡಿದ್ದಾರೆ. ಭಾಳ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾನು ದಿನಾಲೂ ನನ್ನ ಈ ಮೊಬೈಲ್ನಲ್ಲಿ ಸುಮಾರು 600 ಮುಖ್ಯೋಪಾಧ್ಯಾಯರ ಗುಂಪನ್ನು ನಾನು ಹೊಂದಿದ್ದೀನಿ. ಇಲ್ಲಿ ನಾನು ಸರ್ಕಾರಿ ಅನುದಾನಿತ ಅನುದಾನ ರಹಿತ 3 ಗುಂಪುಗಳಲ್ಲ ಆ ಎಲ್ಲ ಹೆಡ್ ಮಾಸ್ಟರ್ ಜೊತೆ ನಿರಂತರ ಸಂಪರ್ಕ ಇರ್ತಾರೆ. ಅವ್ರು ದಿನಾಲೂ ಏನು ಕೆಲಸ ಮಾಡ್ತಾರೆ, ಅವ್ರ ವಿಶೇಷ ಶಿಕ್ಷೆಗೆ ಏನು ಕೆಲಸ ಮಾಡ್ತಾರೆ, ಯಾವ ಮಕ್ಕಳಿಗೆ ಸಂಪರ್ಕ ಇದ್ದಾರೆ, ಯಾವ ಮಕ್ಕಳು ಪೇಪರ್ ಬಿಡಿಸಿ ಮತ್ತು ಅವ್ರು ಕೂಡ ಹಾಕಿದ್ದ ಹಿಂಗೆ ನಿರಂತರ ನಾನು ನೋಡ್ತಾ ಇರ್ತೀನಿ. ಅವ್ರಿಗೆ ನಾನು ಸ್ಕೋಪ್ ಕೂಡ ಕೊಡ್ತೀನಿ, ಕೆಲವೊಂದು ಸಲಹೆಗಳು ಕೊಡ್ತಾ ಇರ್ತೀನಿ. ಸೊ ಉತ್ತಮವಾದ ವ್ಯವಸ್ಥೆ ನಮ್ಮ ಶಿಕ್ಷಕರು ಮಾಡಿಕೊಂಡಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಶಿಕ್ಷಣ ಇಲಾಖೆಯ ಮಾನ್ಯ ಆಯುಕ್ತರು ಬೆಂಗಳೂರವರು, ಧಾರವಾಡದವರು, PSCRTಯವರು ಅವರೆಲ್ಲ ಕೂಡ ಬೇರೆ ಬೇರೆ ಆ್ಯಪ್ಗಳನ್ನು ಡೆವಲಪ್ ಮಾಡಿ SSLC ಪರೀಕ್ಷೆಯ ಸಲುವಾಗಿನೇ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ಯೂಟ್ಯೂಬ್ ಮೂಲಕವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು ಚಂದನ ವಾಹಿನಿಯಲ್ಲಿ ಈಗಾಗಲೇ ನಾವು ನಿರಂತರವಾಗಿ ಪಾಠ ಪ್ರವಚನ ಪ್ರಾರಂಭ ಆಗಿದೆ. ಅವರು ಕೂಡ SSLC ಪೂರ್ವ ತಯಾರಿಗಾಗಿ ಹಲವಾರು ಕ್ರೀಡಾ ಕ್ರಮಗಳನ್ನು ಅನುಸರಿಸಿದ್ದಾರೆ. ಸೊ ನಮಗೆ ಭಾಳ ತೃಪ್ತಿ ಇದೆ, ಭಾಳ ಸಮಾಧಾನ ಇದೆ. ಈ ವರ್ಷ ಏನಂತಂದ್ರೆ ನಮ್ಮ SSLC ಎಕ್ಸಾಮ್ ಭಾಳ ಸುಸೂತ್ರವಾಗಿ ನಡೀತದೆ ಮತ್ತು ಮಕ್ಕಳು ಚೆನ್ನಾಗಿ ಉತ್ತೀರ್ಣ ಬರೀತಾರೆ. ಆ ಮೂಲಕವಾಗಿ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರನ್ನು ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.